नमस्ते बलिष्ठ मूवी भारत बंधु इन ना गुरुवार ना खंडितवालू कूड़ा वो महत्व आकांक्षा नोड़ता विचार यूअ वरमहालक्ष्मी हब्ब बुधवार ने नाँवू कूड़ा कनस चंद्रयान यान नम इस्रो संस्थे नम भारतीय संस्थे नम भारतीय आसे आकांक्षा पूरेसद दिन ने आयु बहुत सतोष पड़ोद्रे मोटमे अरे दक्षिण ध्रुवली लैंडर लैंड महत्व विक्रम अवंत आ नौकिया मूलक अदान लैंड केस नम भारत विज्ञानी बहुत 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 श्रम वह कष्टपटू आसे आकांक्षा इटक परिपूर्ण तम ताव मग्नर केसवी यशस्वीगार प्रपंचद मोटम राष्ट्रवा भारत इवत वरहता है विचार दक्षिण भाग लैंडर लैंड मोटम राष्ट्रे नो वर्षद वर्ष के नम भारत प्रगति उत्तम उन्नत मट के ऐरता हाँ अब बहुत सतोष आते हैं कारण अंतर्रे अष्टलक्ष्मी कारण अष्टलक्ष्मी योग अंत ना वरमहालक्ष्मी बरता है खंडित वालू कूड़ा आकांक्षा आकांक्षा इटकी ऐन आ वरमहालक्ष्मी ती नम बंद बेटू वर को नमिके नमेलू है नमिके जीवन अंत नम भारतीय संस्कृतिया अविभाज्य अंग इन मुझे प्रति गुरुवार नानेन अरे वो अष्ट लक्ष्मी योग बेहतर योग बे ना यी अलसकोबूद नम जीवन कष्टेश्वर पड़ो अंतर बे वु नम सनातन धर्म दिन बंद विचार टिप्स कसे आगे इतना सूक्तवान समय आज वरमहालक्ष्मी हब दिन के सूक्तवान नोड़ नानू हे अंदक तक वरमहालक्ष्मी हब्ब बरता है सो एपिसोडे को शुरुआत प्रति गुरुवार मेले अष्ट लक्ष्मी योग अंतु योग अदन यी पड़कोबूद अदे नम भारतीय सनातन धर्म ईनने नम मॉडर्न युग अदान ना यी अलवु बे अष्ट वैभव पड़ीबूद बे अष्ट ऐश्वर्य पड़ीबूद बे ना निम्न जो हँचकोता हे मोटमे अष्टलक्ष्मी यारू अंतरको यारू अंतर धनलक्ष्मी धैर्यलक्ष्मी धान्यलक्ष्मी धनलक्ष्मी धैर्यलक्ष्मी धान्यलक्ष्मी अदाद नंतर संतानलक्ष्मी विद्यालक्ष्मी विजयलक्ष्मी हागेने गजलक्ष्मी महालक्ष्मी अंतर मुदे हेत होती ऐन यहाँ लक्ष्मी हेगे ऐन तल्सता होती बट नाड़े हब्ब आचरतालू कूतूहल यी ना वरमहालक्ष्मी हब्ब आचर्सक्रे चलते अंतु नानूगे अदर बेहतर टी वी अदरली साकु जन हेतर यूट्यूबलू बेदा बेदाश रीति हेल्ता नान अद्वन यू कीट मोबाइल नान विशेषवा निम्बेपड़ी अंतर नाड़े विशेषवा पूजे एर स्थल नानती स्थल लक्ष्मी निम्ब मन आकाश इड़ो लक्ष्मी विग्रह इड़ो अथवा चित्रपट इड़ो ऐन अदान इटे पूजे एर सूक्तवान बहुत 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 सूक्तवान जगह नानती नान आ भाग इटकोमें तुम वो ऐन अंतर मोटमी मन नार्थ उत्तर भागली नहीं पूजे पूजे यी अलंकार यी जोड़ने मन उत्तर भागलीटू कलश आगेबूद देवर चित्र आगेबूद अथ विग्रह आगेबूद यू पेपर आ भागलीटू पूजे बेहे नानेन गु मन क्लीन मीरती संभ्रम आचरण हेण्मक्कळु विशेषवा हाकटिर्तर हाकटिर्तर ओके मन परिशुद्धवागिट्टिर्तीर सो हागिट्टिद्दाग मन उत्तर भागली ಈ ರೀತಿ ಪೂಜೆಗೆ ಅನುಕೂಲವನ್ನ ಮಾಡ್ಕೊಂಡು ನೀವು ಪೂಜೆ ಮಾಡ್ತಾ ಹೋಯಿತು ಅಂತಂದ್ರೆ ಪೂಜೆಗಿನ ಹೆಚ್ಚಾಗಿ ಪೂಜೆ ಅದೇನೇ ನಿರ್ತ ಮಾಡ್ಕೊಳ್ಳಿ ಅದಲ್ಲ ಕಡ್ಡಿ ಕರ್ಪೂರ ಹಚ್ಚಂತದ್ದು ಊದುಬತ್ತಿ ಹಚ್ಚಂತದ್ದು ಕರ್ಪೂರ ಹಚ್ಚಂತದ್ದು ದೀಪ ಹಚ್ಚಂತದ್ದು ತುಪ್ಪ ದೀಪ ಹಚ್ಚಂತದ್ದು ಇದೆಲ್ಲನ ಮಾಡ್ಕೊಳ್ತಾರೆ
ಆದರೆ ವಿಶೇಷವಾಗಿ ನಾನು ಹೇಳ್ತೀನಿ ಅಂತಂದ್ರೆ ಈ ಭಾಗದಲ್ಲಿ ಕೂತ್ಕೊಂಡು ನೀವು ಉತ್ತರವನ್ನು ನೋಡ್ತಾ ಇಲ್ಲಿ ಇಬ್ಬರ ಕೃಪಾ ಕಟಾಕ್ಷವನ್ನು ಕೇಳ್ತಕ್ಕಂತ ಧ್ಯಾನವನ್ನು ಮಾಡ್ತಾ ಪ್ರಾರ್ಥನೆಯನ್ನು ಮಾಡ್ತಾ ಏನು ಅಂತನಾದರೆ ಒಂದು ಕುಬೇರ ಎರಡನೇದು ಲಕ್ಷ್ಮಿ ಇವರಿಬ್ಬರ ಕೃಪಾ ಕಟಾಕ್ಷ ನಮಗಾಗಬೇಕು ಈ ಕುಬೇರ ಮತ್ತು ಲಕ್ಷ್ಮಿಯ ಕೃಪಾ ಕಟಾಕ್ಷ ಆಯಿತು ಅಂತಂದ್ರೆ ನಮಗೆ ಹೆಚ್ಚಾಗಿ ಜೀವನದಲ್ಲಿ ಅವಕಾಶಗಳು ಸಿಗ್ತಾ ಹೋಗುತ್ತೆ ಯಾವುದು ಹಣವನ್ನು ಸಂಪಾದನೆ ಮಾಡಬೇಕು ಹಾಗಾಗಿ ಈ ಕುಬೇರ ಧನವನ್ನು ಕೊಡ್ತಾನೆ ಲಕ್ಷ್ಮಿ ತಾಯಿ ನಮಗೆ ಅವಕಾಶವನ್ನು ಕೊಡ್ತಾ ಹೋಗ್ತಾರೆ ಹಾಗಾಗಿ ಈ ಭಾಗದಲ್ಲಿ ವಿಶೇಷವಾಗಿ ಮಾಡ್ತಾ ಅಲ್ಲಿಗೆ ನೀವು ಆದಷ್ಟು ಗ್ರೀನ್ ಕಲರ್ ಬೇಸ್ಡ್ ಅಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂದರೆ ಅಲಂಕಾರ ಮಾಡಬೇಕಾದ್ರೆ ಅಲ್ಲಿ ಹೆಚ್ಚಾಗಿ ಗ್ರೀನ್ ಅನ್ನು ಯೂಸ್ ಮಾಡೋದು ಹಸಿರು ಬಣ್ಣವನ್ನು ಯೂಸ್ ಮಾಡುವಂಥದ್ದು ಭಾಳ ಭಾಳ ಒಳ್ಳೆಯದು ಯಾಕೆ ಅಂತಂದರೆ ಈ ಭಾಗದಲ್ಲಿ ಬರುವಂತಹ ಗ್ರಹ ಯಾವುದು ಅಂತಾರೆ ಬುಧ ಗ್ರಹ ಸೊ ಬುಧ ಗ್ರಹದ ಬಣ್ಣ ಹಸಿರು ಹಾಗಾಗಿ ಇದು ಮೂರನ್ನು ಕೂಡ ಕೊಡ್ತಾ ಇದ್ದೀನಿ ಇಲ್ಲಿ ವಿಶೇಷವಾಗಿ ನೀವು ಪೂಜೆಯನ್ನು ಮಾಡಬಹುದು ಎರಡನೇದು ಅಂತಂದರೆ ಆಗ್ನೇಯ ಭಾಗದಲ್ಲಿ ಮನೆಯ ಆಗ್ನೇಯ ಭಾಗ ಆಗಲಿಲ್ಲ ಅಂತಂದರೆ ಪೂರ್ವ ಭಾಗದಲ್ಲಿ ಬೇಕಾದ್ರೂ ಮಾಡ್ಕೋಬೋದು ವಿಶೇಷವಾಗಿ ಆಗ್ನೇಯದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಯಾಕೆ ಅಂತಂದರೆ ಆಗ್ನೇಯ ಭಾಗದಲ್ಲಿ ಅಲ್ಲಿ ಬರುವಂಥ ಅಧಿಪತಿ ಯಾರು ಅಂತಂದರೆ ಶುಕ್ರ ಮತ್ತು ಲಕ್ಷ್ಮಿ ಇಬ್ಬರೂ ಅಲ್ಲಿ ಬರ್ತಾರೆ ಆಗ್ನೇಯ ಭಾಗದಲ್ಲಿ ಈ ಭಾಗದಲ್ಲಿ ಏನೇನೆಲ್ಲ ಬಳಸಿದ್ರೆ ಯಾವ ಬಣ್ಣದ ಮೇಲೆ ನೀವು ಬಳಸಿದ್ರೆ ಚೆನ್ನಾಗಿರುತ್ತೆ ಅಂತಾರೆ ಒಂದು ಪಿಂಕನ್ನು ಬಳಸ್ಬೋದು ಇಲ್ಲ ರೆಡ್ಡನ್ನು ಬಳಸ್ಬೋದು ಇಲ್ಲ ವೈಟನ್ನು ಬಳಸ್ಬೋದು ಬಿಳಿ ಕಲರ್ ಬಿಳಿ ಬಣ್ಣ ಅಥವಾ ಪಿಂಕು ಅಥವಾ ರೆಡ್ ಕಲರ್ ಕೆಂಪು ಗುಲಾಬಿ ಮತ್ತು ಬಿಳಿ ಬಣ್ಣದ ಒಂದು ಅಲಂಕಾರವನ್ನು ಮಾಡ್ಕೊಂಡು ಹೋಗಿ ಈ ಭಾಗದಲ್ಲೂ ಕೂತ್ಕೊಂಡು ನೀವು ಪೂರ್ವಾಭಿಮುಖವಾಗಿ ಪೂರ್ವವನ್ನು ನೋಡ್ತಾ ಪ್ರಾರ್ಥನೆಯನ್ನು ಮಾಡ್ತಾ ಹೋಯ್ತು ಅಂತಂದರೆ ಖಂಡಿತವಾಗಲೂ ಲಕ್ಷ್ಮಿಯ ಕೃಪಾ ಕಟಾಕ್ಷ ಎಲ್ಲರಿಗೂ ಆಗುತ್ತೆ ಅನ್ನೋದು ನಮ್ಮ ಶಾಸ್ತ್ರಗ್ರಂಥಗಳಲ್ಲಿ ಹೇಳಿರುವಂಥದ್ದು ಅದನ್ನೇ ನಾನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ ನೀವು ಇದನ್ನು ಬೇರೆ ಇನ್ನೆಲ್ಲ ಹುಡುಗರು ಯಾರು ಹೇಳಲ್ಲ ಯಾಕಂದ್ರೆ ನಾನು ಬೇರೆಯವ್ರು ಹೇಳೋದನ್ನು ನಾನು ಯಾವುದು ಹೇಳೋಕೆ ಇಷ್ಟಪಡಲ್ಲ ನಾನು ತುಂಬ ಅಂದರೆ ಸೈಂಟಿಫಿಕ್ ಆಗಿ ಪ್ರಾಕ್ಟಿಕಲ್ ಆಗಿ ಆಗುವಂಥ ವಿಚಾರಗಳನ್ನು ತಿಳಿಸ್ತಾ ಹೋಗ್ತಾ ಇರ್ತೇನೆ ಓಕೆ ಈಗ ಕಟ್ಟಡ ಕಾಮಗಾರಿ ಅಂದರೆ ನಾಲೆಡ್ಜ್ ಆಫ್ ಕನ್ಸ್ಟ್ರಕ್ಷನ್ ಅದರ ಬಗ್ಗೆ ಮಾತಾಡ್ತಾ ಹೋಗ್ತೇನೆ ಇದರಲ್ಲೇನು ಅಂತಂದರೆ ಇವತ್ತು ನಾನು ಹೇಳೋದು ಎಕ್ಸ್ಟರ್ನಲ್ ಪ್ಲಾಸ್ಟಿಂಗ್ ಅಂತ ಸೊ ಈಗಾಗಲೇ ಲಾಸ್ಟ್ ವೀಕಲ್ಲಿ ಕಿಟಕಿಗಳು ಹೆಂಗೆ ಬರಬೇಕು ಅದಕ್ಕೆ ಶಟರ್ಸ್ ಏನು ಬರಬೇಕು ಎಂಥದ್ದು ಬರಬೇಕು ಎಲ್ಲ ಹೇಳಿದ್ದೀನಿ ಈಗ ಎಕ್ಸ್ಟರ್ನಲ್ ಪ್ಲಾಸ್ಟಿಂಗ್ ಅಂದರೆ ಮನೆಯ ಹೊರಭಾಗಕ್ಕೆ ಪ್ಲಾಸ್ಟಿಂಗ್ ಯಾವ ರೀತಿ ಮಾಡಬೇಕು ಅಂತ ಸೊ ಇದನ್ನು ಮಾಡಬೇಕಾದಾಗ ಸಾಧಾರಣವಾಗಿ ನಾವೇನು ಹೇಳ್ತಾ ಇರ್ತೀನಿ ಅಂತಂದರೆ ಪ್ರತಿಯೊಂದು ರೂಫ್ ಲೆವೆಲಲ್ಲೂ ಒಂದೊಂದು ಗ್ರೂವ್ಸನ್ನು ಮಾಡ್ತಾ ಹೋಗಿ ಅಂತ ಹೇಳ್ತೀವಿ ಒಂದು ಗಾಡಿ ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಗಾಡಿ ಉಳಿಯೋದು ಅಂತ ಹೇಳ್ತಾರೆ ಸೊ ಇಂಗ್ಲೀಷಲ್ಲಿ ಹೇಳಿದ್ರೆ ವಿ ಹ್ಯಾವ್ ಟು ಕ್ರಿಯೇಟ್ ಸಮ್ ಗ್ರೂವ್ಸ್ ಅಟ್ ಎಸ್ಪೆಷಲಿ ಅಟ್ ದಿ ರೂಫ್ ಲೆವೆಲಲ್ಲಿ ಅಂತಂದ್ಬಿಟ್ಟು ಯಾಕೆ ಅಂತಂತಂದರೆ ಅಲ್ಲಿ ಕ್ರ್ಯಾಕ್ ಬಟ್ಟೆ ಬರುತ್ತೆ ಏನು ಅಂತಂದರೆ ಒಂದು ಕಾಂಕ್ರೀಟ್ ಇರುತ್ತೆ ಇನ್ನೊಂದು ಗೋಡೆ ಇರುತ್ತೆ ಈ ಗೋಡೆಗೂ ಇದಕ್ಕೂ ಯಾವತ್ತಿಗೂ ಕೂಡ ಒಂದು ಡಿಫ್ರೆಂಟ್ ಆಫ್ ಮ್ಯಾಟ್ರಿಕ್ಸ್ ಅಂತ ಕರಿತಾ ಇರ್ತೀವಿ ನಾವು ಇಂಜಿನಿಯರಿಂಗ್ ಲ್ಯಾಂಗ್ವೇಜಲ್ಲಿ ಡಿಫ್ರೆಂಟ್ ಆಫ್ ಮ್ಯಾಟ್ರಿಕ್ಸ್ ಇದ್ದಾಗ ಏನಾಗುತ್ತೆ ಒಂದಲ್ಲ ಒಂದು ಕಾಲಕ್ಕೆ ಇದರ ಕಾಂಟ್ರಾಕ್ಷನ್ನು ಕೋಇನ್ಷನ್ನು ಡಿಫ್ರೆಂಟು ಇದರ ಕಾಂಟ್ರಾಕ್ಷನ್ನು ಎಕ್ಸ್ಪ್ಯಾನ್ಷನ್ನು ಡಿಫ್ರೆಂಟ್ ಆಗಿರುತ್ತೆ ಹಾಗಾಗಿ ಕಾಂಟ್ರಾಕ್ಷನ್ನು ಎಕ್ಸ್ಪ್ಯಾನ್ಷನ್ ಆದಾಗ ಏನಾಗುತ್ತೆ ಕ್ರ್ಯಾಕ್ ಬರೋ ಚಾನ್ಸಸ್ ಇರುತ್ತೆ ಕ್ರ್ಯಾಕ್ ಬಂದಾಗ ಏನಾಗುತ್ತೆ ಮಳೆ ಬಂದಾಗ ಅದು ಮನೆ ಒಳಗಡೆಗೆ ಸೀಪೇಜ್ ಆಗ್ತಾ ಇರುತ್ತೆ ಅದು ಆಗಬಾರ್ದು ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂತಂದರೆ ಎಸ್ಪೆಷಲಿ ಆ ರೂಫ್ ಲೆವೆಲಲ್ಲಿ ಒಂದು ಗೂಡಿ ಅದು ಗಾಡಿ ಅಂತ ನಾವು ಕನ್ನಡದಲ್ಲಿ ಕರಿತೀವಿ ಇದರಲ್ಲಿ ಅದು ಗ್ರೂಸನ್ನು ಮಾಡ್ತಾ ಹೋಗ್ತಾರೆ ಹಾಗೆ ಎಲ್ಲೆಲ್ಲಿ ಕಾಲಮ್ಸ್ ಬಂದಿರುತ್ತಲ್ಲ ಆ ಕಾಲಮ್ಸ್ ಬಂದಿರೋ ಕಡೆಗೂ ಎರಡೂ ಕಡೆಗೂ ಏನು ಮಾಡ್ತೀವಿ ಅದನ್ನು ನೀವು ಗ್ರೂಸನ್ನು ಮಾಡ್ಕೊಂಡು ಹೋಯಿತು ಅಂತಂದರೆ ನಾಳೆ ದಿನ ಕ್ರ್ಯಾಕ್ ಬಂದರೂ ಕೂಡ ಅಷ್ಟು ಅದು ಎಫೆಕ್ಟಿವ್ ಆಗಿ ಇರೋದಿಲ್ಲ ಅಂದರೆ ಮನೆಗೆ ಡೇಂಜರ್ ಆಗುವಷ್ಟು ಮಟ್ಟಿಗೆ ಇರೋದಿಲ್ಲ ಸಣ್ಣದಾಗಿ ಬಂದಿರುತ್ತೆ ಯಾಕಂದರೆ ಆಲ್ರೆಡಿ ನಾವು ಗ್ರೂ ಕೊಟ್ಟಿರ್ತೀವಿ ಸೊ ಇದನ್ನು ಮಾಡ್ಕೊಳ್ಳೋದು ಮತ್ತೊಂದು ಏನಂತಂದರೆ ಎಕ್ಸ್ಟರ್ನಲ್ ಪ್ಲಾಸ್ಟಿಂಗ್ ಮಾಡ್ಬೇಕಾದ್ರೆ ನೀವು ಆದಷ್ಟು ವಾಟರ್ ಪ್ರೂಫ್ ಕೆಮಿಕಲ್ ಬರ್ತದೆ ಈಗ ರಾಫಲ್ ಬರುತ್ತೆ ಅದು ಬಿಟ್ಟರೆ ಡಾಕ್ಟರ್ ಫಿಕ್ಸಿಂಗ್ ಬರುತ್ತೆ ಸುಮಾರು ಕಂಪ್ನಿಗಳು ಬಂದ್ಬಿಟ್ಟಿದೆ ಈಗ ಅದರಲ್ಲೆಲ್ಲನೂ ಕೂಡ ನೀವು ತೊಗೊಂಡು ಏನು ಮಾಡ್ಬೋದು ಒಂದು ಮೂಟೆ ಸಿಮೆಂಟ್ಗೆ ಒಂದು ಕಪ್ನಷ್ಟು ಅಂದರೆ ನನ್ನ ಪ್ರಕಾರ ನಾನು ಅವಾಗೆಲ್ಲ ಯೂಸ್ ಮಾಡ್ತಿದ್ದೆ 140 ml ಒಂದು ಮೂಟೆ ಸಿಮೆಂಟ್ಗೆ ಏನು ಮಾಡ್ತಾ ಇದ್ವಿ ರಾಫ್ ಕೆಮಿಕಲನ್ನು ಹಾಕ್ಬಿಟ್ಟು ಮಾಡ್ತೀವಿ ಅದು ಏನಂತಂದರೆ ವೆದರ್ ಪ್ರೂಫ್ ಆಗಿರುತ್ತೆ ಎಣ್ಣೆದು ಕ್ರ್ಯಾಕ್ ಪ್ರೂಫ್ ಆಗುತ್ತೆ ಅಂತ ಹೇಳ್ತಾರೆ ಸೊ ಏನು ಬೆಸ್ಟ್ ಸಿಗುತ್ತೋ ಅದನ್ನು ಬಳಸ್ತಾ ಹೋಗೋಣ ಆ ಟೆಕ್ನಾಲಜಿನ ಯೂಸ್ ಮಾಡ್ತಾ ಹೋಗೋಣ ಓಕೆ ಇದು ಕನ್ಸ್ಟ್ರಕ್ಷನ್ ನಾಲೆಜಲ್ಲಿ ಎಸ್ಪೆಷಲಿ ಎಕ್ಸ್ಟರ್ನಲ್ ಪ್ಲಾಸ್ಟಿಂಗ್ ಮಾಡಬೇಕಾದ್ರೆ ತಗೋಬೇಕಾಗಿರೋಂಥ ಒಂದು ಮುನ್ನೆಚ್ಚರಿಕೆಗಳು ಅಂತ ಹೇಳ್ತಾ ಇದ್ದೀನಿ ಓಕೆ ಹಾಗೆ ಈಗ ಸೈನ್ಸ್ ಆಫ್ ಅಸ್ಟ್ರಾಲಜಿ ಸೊ ಜ್ಯೋತಿರ್ವಿಜ್ಞಾನ ಇದರಲ್ಲಿ 11ನೇ ಮನೆಯ ಮಹತ್ವ ಏನು ಅಂತ ಈ 11ನ ಮನೆಯ ಮಹತ್ವ ಏನು ಅಂತಂದರೆ ಒಂದು ಇದು ಲಾಭವನ್ನು ಕೊಡುವಂಥದ್ದು ಮತ್ತೊಂದು ಏನಾಗುತ್ತೆ ಅಂತಂದರೆ ಇದರಲ್ಲಿ ನಮಗೆ ನಮ್ಮ ಆಸೆ ಆಕಾಂಕ್ಷೆಗಳೇನಿರುತ್ತಲ್ಲ ಆಸೆ ಆಕಾಂಕ್ಷೆಗಳನ್ನೆಲ್ಲ ಪೂರೈಸುವಂತಹ ಮನೆ ಈ 11ನೇ ಮನೆ ಅಂತ ಕರಿತೀವಿ ನಾವು ಅದನ್ನು ಸೊ ಒಂದು ಲಾಭವನ್ನು ಕೊಡುವಂಥದ್ದು ಎರಡನೇದು ಆಸೆ ಆಕಾಂಕ್ಷೆಗಳನ್ನು ಪೂರೈಸುವಂತಹ ಸ್ಥಳ ಅಂತ ಸೊ ಇದು ಜನರಲ್ ಆಗಿ ಕೊಡುವಂಥದ್ದು ಯಾವುದರಲ್ಲಿ 11ನೇ ಮನೆಯಲ್ಲಿ ಕೊಡುವಂಥದ್ದು
ಹಾಗೇನೇ ನಿಮ್ಮ ಮನಸ್ಸು ಅಂದ್ರೆ ನಿಮ್ಮ ಮನಸ್ಸು ಯಾವ ರೀತಿ ಸದಾ ಯೋಚನೆ ಇರುತ್ತೆ ಈ ಭಾಗದಲ್ಲಿ ಇದ್ದಾಗ ಒಳ್ಳೆ ಗ್ರಹಗಳು ಇದ್ದಾಗ ಏನು ಮಾಡುತ್ತೆ ಅಂತಂದ್ರೆ ಇದು ಸದಾ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳಕ್ಕೆ ಏನೆಲ್ಲ ಬೇಕಾಗುತ್ತೋ ಅದರ ಬಗ್ಗೆ ತೀಕ್ಷ್ಣವಾಗಿ ನಿಮ್ಮ ಬುದ್ಧಿಯನ್ನ ಹರಿಸುತ್ತೆ ಹಾಗೆ ಲಾಭವನ್ನ ಮಾಡ್ಕೊಳ್ಳಕ್ಕೆ ನಿಮ್ಮ ಬುದ್ಧಿ ಶಕ್ತಿಯನ್ನ ಬಳಸುತ್ತೆ ಇದೆರಡೂ ಕೂಡ ನಿಮ್ಮ ಮನಸ್ಸಿಗೆ ಮಾನಸಿಕವಾಗಿ ಆಗುವಂತ ಪರಿಣಾಮ 11ನೇ ಮನೆಯಲ್ಲಿ ಹಾಗೇನೇ ಸಾಧಾರಣವಾಗಿ ಏನೆಲ್ಲ ಆಗುತ್ತೆ ಅಂದ್ರೆ ಇದೆಲ್ಲ ಆಗ್ತಾ ಇರುತ್ತೆ ಅದನಂತರ ಲಾಭವನ್ನ ಕೊಡುವಂತದ್ದು ಮತ್ತೊಂದು ನಿಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲ ಪೂರೈಸುವಂತಹ ಮನೆ ಈ 11ನೇ ಮನೆ ಮೂರನೇದು ಇಲ್ಲಿ ಏನಾದರೂ ಆರೋಗ್ಯಕ್ಕೆ ಅಂತ ಸಂಬಂಧಪಟ್ಟಾಗ ಆರೋಗ್ಯದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೆ ಏನೆಲ್ಲ ಆಗಬಹುದು ಅಂತಂದಾಗ ಸಾಧಾರಣವಾಗಿ ಇದು ಕಾಲಿನ ಭಾಗಕ್ಕೆ ಅಂದ್ರೆ ಮಂಡಿಯಿಂದ ಕೆಳಗಡೆಗೆ ಏನಿರುತ್ತಲ್ಲ ಮಂಡಿಯಿಂದ ಕೆಳಗಡೆಗೆ ಆಂಕಲ್ ತನಕನ ಏನಾಗುತ್ತೆ ಅಂದ್ರೆ ಈ ಭಾಗದಲ್ಲಿ ನಿಮಗೆ ಅಲ್ಲಿ ಏನಾದರೂ ಪಾಪಗ್ರಹಗಳು ಕೂತಿದ್ರೆ ಸಾಧಾರಣವಾಗಿ ಈ ಮಂಡಿಯಿಂದ ಕೆಳಭಾಗಕ್ಕೆ ಆಂಕಲ್ ತನಕ ಓಕೆ ಅಲ್ಲೂ ತನಕ ಏನಾಗುತ್ತೆ ಅಂದ್ರೆ ಏನಾದರೂ ಆರೋಗ್ಯದಲ್ಲಿ ಆ ಭಾಗದಲ್ಲಿ ಹೆಚ್ಚು ಕಮ್ಮಿ ಆಗುತ್ತದನ್ನ ತೋರಿಸ್ತಾ ಇರ್ತದೆ ಹಾಗೆ ಇದರಲ್ಲಿ ಏನಂತಂದ್ರೆ ನಾವು ಈಗ ಹಣಕಾಸು ಅಂತ ಬಂದಾಗ ಹಣಕಾಸು ನಾನು ಯಾವ ರೀತಿ ಸಂಪಾದನೆ ಮಾಡಬಹುದು ಒಬ್ಬ ಮನುಷ್ಯನಿಗೆ ಇದೆಲ್ಲ ಇದ್ದಿದ್ದಲ್ವಾ ಮಾಮೂಲಿ ಸೋ ಹಣಕಾಸನ್ನ ಯಾವ ರೀತಿ ಸಂಪಾದನೆ ಮಾಡಬಹುದು ಅಂತಂದ್ರೆ ಒಂದು ಇವರು ಕ್ಲಬ್ ಗಳಿಗೆ ಅಲ್ಲಿ ಇಲ್ಲಿ ಹೋಗೋದ್ರಿಂದ ಒಳ್ಳೆ ಕಾಂಟ್ಯಾಕ್ಟ್ಸ್ ಡೆವಲಪ್ ಆಗುತ್ತೆ ಆ ಕಾಂಟ್ಯಾಕ್ಟ್ಸ್ ಡೆವಲಪ್ ಆದಾಗ ಒಳ್ಳೆ ಬಿಸ್ನೆಸ್ ಕಾಂಟ್ಯಾಕ್ಟ್ಸ್ ಡೆವಲಪ್ ಆಗುತ್ತೆ ಹಾಗೆ ಬಿಸ್ನೆಸ್ ಅನ್ನು ಮಾಡ್ಕೊಂಡು ಪ್ರಾಫಿಟ್ ಅನ್ನು ಮಾಡ್ಕೊಬಹುದು ಎರಡನೇದು ಎನ್ಜಿಓ ಗಳನ್ನು ನಡೆಸೋದ್ರಿಂದ ಈಗ ಅನೇಕ ಸಂಘ ಸಂಸ್ಥೆಗಳನ್ನು ನಡೆಸೋದ್ರಿಂದ ಕೂಡ ಇವರಿಗೆ ಚೆನ್ನಾಗಿ ಪ್ರಾಫಿಟ್ ಗಳು ಬರಕ್ಕೆ ಶುರು ಆಗಿರುತ್ತೆ ಸೋ ಹಾಗೇನೇ ಇವರಿಗೆ ಈ ಫ್ರೆಂಡ್ ಸರ್ಕಲ್ ಇಂದಾನೂ ಕೂಡ ತುಂಬಾ ಚೆನ್ನಾಗಿ ಒಳ್ಳೊಳ್ಳೆ ಫ್ರೆಂಡ್ಸ್ ಸರ್ಕಲ್ ಇಟ್ಕೊಂಡ್ರೆ ಫ್ರೆಂಡ್ ಸರ್ಕಲ್ ಇಂದ ಏನಾಗುತ್ತೆ ನಮ್ಗೆ ಒಳ್ಳೊಳ್ಳೆ ಕಾಂಟ್ಯಾಕ್ಟ್ಸ್ ಬರುತ್ತೆ ಕಾಂಟ್ಯಾಕ್ಟ್ಸ್ ಮೂಲಕ ನಾವು ಏನು ಮಾಡ್ತೇವೆ ಕಾಂಟ್ರಾಕ್ಟರ್ ಅನ್ನು ಡೆವಲಪ್ ಮಾಡಿಕೊಂಡು ಪ್ರಾಫಿಟ್ ಅನ್ನು ಮಾಡ್ಕೊಳ್ಳುವಂಥದ್ದು ಇರುತ್ತೆ ಓಕೆ ಹಾಗೇನೆ ನೆಕ್ಸ್ಟ್ ಸೊ ಇವರಿಗೆ ಯಾರ ಜೊತೆಗೆ ಸಂಬಂಧಗಳು ಚೆನ್ನಾಗಿರುತ್ತೆ ಅಂತ ನೋಡಿದಾಗ ಒಂದು ಫ್ರೆಂಡ್ ಸರ್ಕಲ್ ಹೆಂಗಿರುತ್ತೆ ಅನ್ನೋದನ್ನ 11 ಮನೆ ನೋಡಿ ಹೇಳ್ತೀವಿ ಒಳ್ಳೊಳ್ಳೆ ಗ್ರಹಗಳಿತ್ತು ಅಂದ್ರೆ ಒಳ್ಳೊಳ್ಳೆ ಫ್ರೆಂಡ್ಸ್ ಇರ್ತಾರೆ ಅಂತ ಕೆಟ್ಟ ಗ್ರಹಗಳಿತ್ತು ಅಂತಂದ್ರೆ ಇವ್ರ ಫ್ರೆಂಡ್ಶಿಪ್ ಇವ್ರ ಫ್ರೆಂಡ್ಸ್ ಸರ್ಕಲ್ ಇಂದ ಇವ್ರು ಯಾವ ರೀತಿ ಇನ್ಫ್ಲೂಯೆನ್ಸ್ ಆಗ್ತಾರೆ ಇವ್ರು ಹೆಂಗಿರ್ತಾರೆ ಜೀವನದಲ್ಲಿ ಅನ್ನೋದನ್ನ ಕೂಡ ನಾವು ಹೇಳ್ಬೋದು ಪಾಪಗ್ರಹಗಳು ಅಂದ್ರೆ ಗೊತ್ತಲ್ಲ ರಾಕೇಶ ಅಂತಂತಂದ್ರೆ ಏನು ರಾಹು ಕೇತು ಶನಿ ಈ ಮೂವರು ಇದ್ರು ಅಂತಂತಂದ್ರೆ ಸಾಧಾರಣವಾಗಿ ಇವರ ಫ್ರೆಂಡ್ಶಿಪ್ ಅಲ್ಲಿ ಹೆಂಗಿರುತ್ತೆ ಏನಿರುತ್ತೆ ಇದನ್ನ ಪಾಪಗ್ರಹಗಳು ಅಂತ ಸಾಧಾರಣವಾಗಿ ಹೇಳ್ತಾ ಇರ್ತಾರೆ ಓಕೆ ಪುಣ್ಯ ಗ್ರಹಗಳು ಯಾವ್ದಿದ್ರು ಬುಧ ಇತ್ತು ಅಂತಂದ್ರೆ ಯಾವ ರೀತಿ ಇರ್ತಾರೆ ಶುಕ್ರ ಇತ್ತು ಅಂತಂದ್ರೆ ಯಾವ ರೀತಿ ಇರ್ತಾರೆ ಆಮೇಲೆ ಗುರು ಇತ್ತು ಅಂತಂದ್ರೆ ಹೇಗಿರುತ್ತೆ ಚಂದ್ರ ಇದ್ರೆ ಹೇಗಿರ್ತಾನೆ ಈ ತರ ಎಲ್ಲ ಗ್ರಹಗಳಿದ್ದ ಮಂಗಳ ಇದ್ರೆ ಯಾವ ರೀತಿ ಇರ್ತಾರೆ ಇವ್ರ ಫ್ರೆಂಡ್ ಸರ್ಕಲ್ ಹೆಂಗಿರುತ್ತೆ ಏನಿರುತ್ತೆ ಅಂತ ಅನ್ನೋದನ್ನ ನಾವು ಅದನ್ನ ನೋಡ್ಕೊಂಡು ಹೇಳ್ತಾ ಇರ್ತೀವಿ ಆಯ್ತಲ್ಲ ಹಾಗೇನೆ ಇವರಿಗೆ ಮದುವೆ ಅಂತ ಅನ್ನೋದು ಕೂಡ್ಕೊಂಡ್ಬಂದಾಗ ಯಾವ ರೀತಿ ಬರಬಹುದು ಅಂದ್ರೆ ಇವ್ರ ಸಂಬಂಧಗಳು ಅಂತ ನೋಡಿದಾಗ ಏನಾಗುತ್ತೆ ಇವ್ರ ಸಂಬಂಧಗಳು ಏನಾಗುತ್ತೆ ಒಳ್ಳೆ ಫ್ರೆಂಡ್ ಸರ್ಕಲ್ ಗೊತ್ತಾಗಿರುತ್ತೆ ಎರಡನೇದು ಏನಾಗುತ್ತೆ ಅಂದ್ರೆ ದೊಡ್ಡ ಅಣ್ಣ ಅಣ್ಣನ ಜೊತೆ ಇವರ ಸಂಬಂಧಗಳು ಹೆಂಗಿರುತ್ತೆ ಅಣ್ಣನ ಜೊತೆ ಹೆಂಗಿರುತ್ತೆ ಹಾಗೇನೆ ದೊಡ್ಡಪ್ಪ ಚಿಕ್ಕಪ್ಪ ಇವ್ರ ಜೊತೆ ಇವ್ರ ಸಂಬಂಧ ಹೆಂಗಿರುತ್ತೆ ಅಂತ ಕೂಡ ಗೊತ್ತಾಗುತ್ತೆ ಹಾಗೇನೆ ಇವರು ಮದುವೆಗೆ ಸಂಬಂಧಗಳನ್ನು ಹುಡುಕ್ತಾ ಹೋಯ್ತು ಅಂದ್ರೆ ಎಲ್ಲಿಂದ ಬರುತ್ತೆ ಅಂತಾರೆ ಇವರಿಗೆ ಫ್ರೆಂಡ್ಶಿಪ್ ಪ್ಲಸ್ ಫ್ರೆಂಡ್ ಸರ್ಕಲ್ ಇಂದ ಬರ್ಬೋದು ಇಲ್ಲ ಅಂತ ಹೇಳಿದ್ರೆ ದೊಡ್ಡಪ್ಪ ಚಿಕ್ಕಪ್ಪ ಇವರುಗಳ ಮೂಲಕ ಉತ್ತಮವಾದಂತಹ ಸಂಬಂಧ ಕೂಡ ಬರುವಂತಹ ಚಾನ್ಸಸ್ಗಳು ಬಹಳ ಇರುತ್ತೆ ಯಾರು ಮೊಟ್ಟ ಮೊದಲ ಬಾರಿಗೆ ನಮ್ಮ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕಾನ್ ನೋಡ್ತಿ ಹೊಸ ಹೊಸ ನೋಟಿಫಿಕೇಶನ್ ಪಡ್ಕೊಳ್ಳಿ ನಿಮ್ಮ ಸ್ನೇಹಿತರ ಜೊತೆಗೂ ಕೂಡ ಇದನ್ನ ಶೇರ್ ಮಾಡ್ಕೊಳ್ತಾ ಹೋಗಿ ಒಳ್ಳೊಳ್ಳೆ ವಿಚಾರ ಎಲ್ಲ ಜೊತೆಗೂ ಸೇರ್ಲಿ ಈ ವಿಶೇಷವಾಗಿ ಹೇಳ್ತಿರೋದು ಏನಂತಾರೆ ಈ ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದ ಆ ತಾಯಿ ಅಷ್ಟ ಐಶ್ವರ್ಯಗಳನ್ನು ಕೂಡ ಕೊಡ್ಲಿ ನಾನು ಹೇಳಿದಲ್ಲ ಆ 8 ಐಶ್ವರ್ಯಗಳು ಆ 8 ಐಶ್ವರ್ಯಗಳನ್ನು ಯಥೇಚ್ಛವಾಗಿ ಎಲ್ರಿಗೂ ಕೂಡ ಕೊಟ್ಟು ಎಲ್ಲರ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಸಂತೋಷ ಆನಂದವನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ ಜೈ ಹಿಂದ್.